ಬೆಂಗಳೂರಿನಲ್ಲಿ ಸುರಿದಂತ ಧಾರಾಕಾರ ಮಳೆಗೆ ಜನ ಕಂಗಾಲಾಗಿದ್ದಾರೆ ಶಿವಾನಂದ ಸರ್ಕಲ್ ಬಳಿಯಲ್ಲಿ ಕಾರಿನ ಮೇಲೆ ಮರವಿದು ಜಖಮಾಗಿದೆ ದಿಢೀರ್ ಮಳೆಯಿಂದ ವಾಹನ ಸವಾರರು ಪರದಾಟವನ್ನು ಪಟ್ಟರು ಬೆಂಗಳೂರಿನಲ್ಲಿ ದೊಡ್ಡ ಸಮಸ್ಯೆ ಆಗೋದೇ ಇದು ಮಳೆ ಬಂದಾಗ ಇವನ ಸಂಜೆ ಮೇಲೆ ರಾತ್ರಿ ಟೈಮ್ನಲ್ಲಿ ಮಳೆ ಬಂದ್ಬಿಟ್ರೆ ತುಂಬಾ ಜನ ತಮ್ಮ ತಮ್ಮ ಕೆಲಸ ಮುಗಿಸಿ ಮನೆಗೆ ಹೋಗೋದಕ್ಕೆ ಪರದಾಟವನ್ನು ಪಡಬೇಕಾಗುತ್ತೆ ಮತ್ತೆ ಬೆಂಗಳೂರಿನಲ್ಲಿ ಮತ್ತೊಂದು ದೊಡ್ಡ ಸಮಸ್ಯೆ ಅಂತಂದ್ರೆ ಈ ರಸ್ತೆ ಗುಂಡಿ ಡ್ರೈನೇಜ್ ಸಿಸ್ಟಮ್ ಎಲ್ಲಿದೆ ಅಂತ ಗೊತ್ತಾಗಲ್ಲ ನೀರು ತುಂಬಿಕೊಂಡಾಗ ಅದರಿಂದಾನೂ ಒಂದಿಷ್ಟು ಅನಾಹುತಗಳಾಗುತ್ತೆ ಇವತ್ತು ಕೂಡ ನಗರದಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆ ಆಗುತ್ತೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ ಹಾಗಾಗಿ ಮುನ್ನೆಚ್ಚರಿಕೆ ಕ್ರಮವಾಗಿ ಬೆಂಗಳೂರು ನಗರದ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆಯಾಗಿದೆ ಮುನ್ನೆಚ್ಚರಿಕೆ ಕ್ರಮವಾಗಿ ರಜೆಯನ್ನು ಜಿಲ್ಲಾಡಳಿತ ಘೋಷಣೆ ಮಾಡಿದೆ ಸೋ ನೆನ್ನೆಯ ಮಳೆಯಿಂದ ಆಗಿರುವಂತ ಅನಾಹುತ ಬೆಂಗಳೂರಲ್ಲಿ ನೋಡಿ ಕಾರ್ ಮೇಲೆ ಮರ ಬಿದ್ದಿದೆ ಜಖಮಾಗಿದೆ ರಸ್ತೆಗಳು ಜಲಾವೃತ ಆಗಿದೆ ಆರ್ ಆರ್ ನಗರದಲ್ಲಿ ಇನ್ನು ಮೆಜೆಸ್ಟಿಕ್ ನಲ್ಲೂ ಅಷ್ಟೇ ಊರಿಗೆ ಹೋಗೋರು ತುಂಬಾ ಜನ ನೆನ್ನೆನೆ ಹೊರಟಿರ್ತಾರೆ ಇವತ್ತು ಹಬ್ಬ ಅಂತ ಹೇಳಿ ಸೋ ತುಂಬಾ ಸಮಸ್ಯೆ ಆಯ್ತು ಅಲ್ಲಿ ಪ್ರಯಾಣಿಕರು ಪರದಾಟವನ್ನ ಪಟ್ಟರು ಬೆಂಗಳೂರಲ್ಲಿ ವಾಹನ ಸವಾರಿ ಯಾವ ತರ ಪರದಾಟ ಅಂತಂದ್ರೆ ಬೇಗ ಹೋಗಿ ಮನೆ ಸೇರ್ಕೊಳ್ಳೋಣ ಅಂತಂದ್ರೆ ಆ ನೀರ್ ಮಧ್ಯದಲ್ಲಿ ಹೋಗಕ್ಕಾಗಲ್ಲ ರಸ್ತೆ ಮೇಲೆಲ್ಲ ಸುಮಾರು ಅಡಿ ನೀರ್ ನಿಂತ್ಬಿಟ್ಟಿರುತ್ತೆ ಫಾಸ್ಟ್ ಆಗಿ ಹೋಗಕ್ಕಾಗಲ್ಲ ಸ್ಲೋ ಆಗಿ ಹೋಗೋಣ ಅಂದ್ರೆ ಯಾವ ಟೈಮಲ್ಲಿ ತಲೆ ಮೇಲೆ ಮರ ಬೀಳುತ್ತೆ ಹೇಳಕ್ಕಾಗಲ್ಲ ಅದೊಂದು ದೊಡ್ಡ ಸಮಸ್ಯೆ ಮಲ್ಲೇಶ್ವರಂನ ನೋಡಿ ಕಾರ್ ಮೇಲೆ ಎಷ್ಟು ದೊಡ್ಡ ಮರ ಬಿದ್ದ್ಬಿಟ್ಟಿದೆ ಅಂತ ಅಲ್ಲಿ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ ಹೆಚ್ಚು ಕಡಿಮೆ ಆಗಿದ್ರೆ ಜೀವ ಹೋಗ್ತಾ ಇತ್ತು ಆರ್ ಆರ್ ನಗರದಲ್ಲಿ ಮಳೆ ನೋಡಿ ಅಂದ್ರೆ ರಸ್ತೆ ಮೇಲೆ ಎಷ್ಟು ಅಡಿ ನೀರ್ ನಿಂತಿದೆ ಇಷ್ಟು ಪ್ರಮಾಣದಲ್ಲಿ ನೀರ್ ನಿಂತ್ರೆ ವಾಹನ ಸವಾರರು ತುಂಬಾ ಪರದಾಟವನ್ನ ಪಡ್ತಾರೆ ಆಮೇಲೆ ಆ ನೀರು ಇಳಿದು ಹೋಗಬೇಕಲ್ಲ ಡ್ರೈನೇಜ್ ಸಿಸ್ಟಮ್ ಸರಿ ಇರಲ್ಲ ಆ ನೀರು ಯಾವಾಗ ಇಳಿದು ಹೋಗುತ್ತೆ ಗೊತ್ತಾಗಲ್ಲ ಇನ್ನು ಮೆಜೆಸ್ಟಿಕ್ ನಲ್ಲಿ ನಾನು ಹೇಳಿದಂಗೆ ನೆನ್ನೆ ಹಬ್ಬದ ಹಿಂದಿನ ದಿವಸ ಇವತ್ತು ಬೆಳಗ್ಗೆಯಿಂದ ಹಬ್ಬ ಆಚರಣೆ ಮಾಡಬೇಕು ಸೋ ಊರಿಗೆ ಹೋಗಿ ಸೇರ್ಕೊಳ್ಳೋಣ ಅಂತ ತುಂಬಾ ಜನ ನೆನ್ನೆ ಟಿಕೆಟ್ ಬುಕ್ ಮಾಡ್ಕೊಂಡಿದ್ರು ಬಸ್ ಅಲ್ಲಿ ಸೋ ಅಲ್ಲಿ ತುಂಬಾ ಸಮಸ್ಯೆ ಆಯಿತು ಇನ್ನು ಜಯನಗರ ಅಲ್ಲೂ ಅಷ್ಟೇ ರಸ್ತೆ ಮೇಲೆ ಸಾಕಷ್ಟು ನೀರು ನಿಂತಿತ್ತು ವಾಹನ ಸವಾರಿ ಪರದಾಟ ಆಯಿತು ಇನ್ನು ಶಿವಾನಂದ ಸರ್ಕಲ್ ಕಂಪ್ಲೀಟ್ ಆಗಿ ಜಲಾವೃತ ಆಗಿಬಿಟ್ಟಿದೆ ಸೊ ಆ ಜಲಾವೃತದಲ್ಲೇ ವಾಹನ ಸವಾರರು ತಮ್ಮ ತಮ್ಮ ಮನೆ ಸೇರ್ಕೊಳ್ಳೋ ಪ್ರಯತ್ನಗಳನ್ನು ಮಾಡಿದ್ರು ವೆಹಿಕಲ್ನಲ್ಲಿ ಇನ್ನು ಪೀಣ್ಯದಲ್ಲೂ ಮಳೆಯ ಅಬ್ಬರ ಜೋರಾಗಿತ್ತು